ನಮಸ್ಕಾರ. ಇದು JBH63 ಅಪ್ಡೇಟ್ಸ್ ಚಾನಲ್. 69ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇಂದು ದಾವಣಗೆರೆಯ ಮಹಾನಗರ ಪಾಲಿಕೆ ಆವರಣದಲ್ಲಿ ಕವಿಗೋಷ್ಠಿ ನಡೆಯಿತು. ಕಾರ್ಯವನ್ನು ಮಹಾನಗರ ಪಾಲಿಕೆಯ ಮೇಯರ್ ಚಮನ್ ಸಾಬ್ ಅವರು ಕಾರ್ಯಕ್ರಮ ಉದ್ಘಾಟಿಸಿದರು. ಪ್ರಾಸ್ತಾವಿಕವಾಗಿ ಮಾಜಿ ನಗರಸಭಾ ಅಧ್ಯಕ್ಷ KG ಶಿವಕುಮಾರ್ ಮಾತನಾಡಿದರು. ಅಧ್ಯಕ್ಷತೆಯನ್ನು ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ರಾಜಶೇಖರ್ ಗುಂಡಗತ್ತಿ ವಹಿಸಿದ್ದು, ಮುಖ್ಯ ಅತಿಥಿಗಳಾಗಿ ವೀಣಾ ಕೃಷ್ಣಮೂರ್ತಿ, ಸೋಗಿ ಶಿವಕುಮಾರ್, ಕಲೀಂ ಬಾಷಾ, ಎ ನಾಗರಾಜ್, ನಾಗೇಂದ್ರ ಬಂಡೀಕರ್, ಓಂಕಾರಯ್ಯ, ಎಂ ಬಸವರಾಜ್ ಮೊದಲಾದವರು ಭಾಗವಹಿಸಿದ್ದರು. ವಿವಿಧ ಭಾಗಗಳಿಂದ ಬಂದ ಲಲಿತಾ ಜೈನ್, ವಿರೂಪಾಕ್ಷಪ್ಪ, ಪಂಡಿತ್ ಬಿ. NG ವೀರೇಶ್, ನೂರ್ಜಾನ್ ಕುಲಕರ್ಣಿ, ಶಿವಯೋಗಿ ಮೊದಲಾದ ಸುಮಾರು 50 ಜನ ಕವಿಗಳು ಕವನ ವಾಚನ ಮಾಡಿದರು. ಕಾರ್ಯಕ್ರಮವನ್ನು ತಾರೇಶ್ ನಿರೂಪಿಸಿ ಸ್ವಾಗತಿಸಿ ವಂದಿಸಿದರು. ನಿರೂಪಣೆ ವೀಣಾ ಮೇಡಮ್ ಅವರು. ನಮಸ್ಕಾರ, ನಾನು ನಿಮ್ಮ JBH ಹಾವೇರಿ. ಇದು JBH63 ಅಪ್ಡೇಟ್ಸ್ ಚಾನಲ್. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ಇವತ್ತು ಎಲ್ಲ ಧರ್ಮದಲ್ಲಿ ಎಲ್ಲರೂ ಏನಾದರೆ ತಾಯಿ ದೇವರು. ನಮ್ಮ ಪುರಾಣದಲ್ಲಿ ಹೇಳ್ತಿದೆ, ಸ್ವರ್ಗ ಎಲ್ಲಿದೆ? ತಾಯಿಯ ಪಾದದಲ್ಲಿ ಸ್ವರ್ಗ ಇದೆ. ಸ್ವರ್ಗ ಇದೆ, ಬಹಳ ಏನೇನೋ ಇದೆ, ಅದು ಎಲ್ಲಿದೆ ಅಂತ ಇಲ್ಲ, ಅದು ಒಂದತ್ರ ಇದೆ. ತಾಯಿಯ ಪಾದದಲ್ಲಿ ಸ್ವರ್ಗ ಇದೆ. ಸ್ವರ್ಗ ಐತಲ್ಲ ಅಂತದ್ದು, ಅದು ತಂದೆ ಆ ಸ್ವರ್ಗದ ಬಾಗಿಲು. ಹೀಗೆ ಎಲ್ಲ ಧರ್ಮದಲ್ಲಿ ಯಾವುದಿರಲಿಲ್ಲ. ದಯೆ ಇಲ್ಲದ ಧರ್ಮವಾವುದಯ್ಯ, ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇರಬೇಕು ಸಕಲ ಪ್ರಾಣಿಗಳಲ್ಲಿ ಕೂಡಲ ಸಂಗಮ ದೇವ ಅಂತ ಶರಣರಿದ್ದಾರೆ. ಇವತ್ತು ನಮಗೆ ಶರಣ ಸಂಸ್ಕೃತಿ ಬೇಕು, ಸೂಫಿ ಸಂಸ್ಕೃತಿ ಬೇಕು. ಈ ಸೂಫಿ ಸಂಸ್ಕೃತಿ ಮತ್ತು ಶರಣ ಸಂಸ್ಕೃತಿಗಳು ಇದಾವಲ್ಲ, ಇವು ಜನರನ್ನು ಬೆಸೆಯುವ ಸಂಸ್ಕೃತಿಗಳು. ಈ ಸಂಸ್ಕೃತಿಗಳು ನಮ್ಮ ಜೀವನದಲ್ಲಿ ಹಾಸುವಂಗಾಗಲಿ. ಶರಣ ನುಡಿಗಳು, ಸೂಫಿಗಳ ನುಡಿಗಳನ್ನು ಹೆಮ್ಮೆ. ಆ ಮಂಟಲ್ಲಿ ಹುಟ್ಟಿದಂಥವ್ರಿಗೆ, ಸಾಹಿತ್ಯದ ಮಕ್ಕಳಾಗಿ ಹುಟ್ಟಿದಂಥವ್ರಿಗೆ ಈ ಸಮಾಜದಲ್ಲಿ ಹೆಚ್ಚಿನ ಮಾನ್ಯತೆ ಇದೆ. ಜೊತೆಗೆ ಹೆಚ್ಚಿನ ಸ್ಥಾನಮಾನಕ್ಕೆ ಹೋಗ್ತಾರೆ. ಯಾಕೆಂದರೆ ಅವ್ರಿಗೆ ಅವರೆಲ್ಲರ ಆಶೀರ್ವಾದ ಆರೈಕೆ ಇರುತ್ತೆ, ಭಗವಂತನ ಆಶೀರ್ವಾದನೂ ಇದೆ. ಅಂತಹ ಒಂದು ದಾವಣಗೆರೆಯಲ್ಲಿ ಜಿಲ್ಲೆಯಲ್ಲಿ ಕನಿಷ್ಠ ಅಂದರೂ ಕೂಡ ಸಂಘಕ್ಕೆ ಗೊತ್ತಿರೋದು 700-800 ಜನ ಇರ್ಬೋದು. ಆದ್ರೆ 5-6 ಸಾವಿರ ಜನ ಚುಟುಕು ಸಾಹಿತ್ಯಗಳು ಇದ್ದಾರೆ ಅಂದರೆ ನಾವು ಹೆಮ್ಮೆ ಪಡುವಂಥ ವಿಚಾರ. ಯಾವುದೇ ಭಾಷೆ ಮೂಲವೇ ಸಾಹಿತ್ಯ. ಇತ್ತೀಚಿನ ದಿನಗಳಲ್ಲಿ ಸಾಹಿತ್ಯವನ್ನು ಕಡಿಮೆಸುವಂಥ ಒಂದು ಕ್ರಿಯೆಯನ್ನು ನಾವು ಇವತ್ತು ಕಾಣ್ತಾ ಇದ್ದೀವಿ. ಕಾರಣ ಮುದ್ರಣ ಮಾಧ್ಯಮದಲ್ಲಿ ಆಗಿರುವಂಥ ಒಂದಷ್ಟು ಬದಲಾವಣೆಗಳು ಮತ್ತು ತಾಂತ್ರಿಕ ದೃಷ್ಟಿಯಿಂದ ನಾವು ಹೇಳೋದಾದರೆ ವೈಜ್ಞಾನಿಕವಾಗಿ ನಾವು ಬಹಳಷ್ಟು ಮುಂದಿದ್ದೀವಿ. ಆದರೆ ಮನಸ್ಸಿಗೆ ಮೊದಲಿರುವಂಥ, ಮನಸ್ಸಿಗೆ ನಾಟುವಂಥದ್ದು ಮಾತ್ರ ಅದು ಬರಹನೆ, ಅದು ಸಾಹಿತ್ಯ. ಮುಕ್ತ ಮಕ್ಕಳು ಅರಳುವ ಮುನ್ನ, ಮೊಗ್ಗು ಹೂವಾಗಿ ಅರಳುವ ಮುನ್ನ, ಹೊಸೆದು ಹಾಕುವ ರಾಜಕೀಯ ಹುನ್ನಾರ, ಯುದ್ಧ ಬೇಡವಿಲ್ಲ. ರಸ್ತೆಗಳು ಬಾಯಿ ತೆರೆದು ರಕ್ತ ಸಿಕ್ತವಾಗುವ, ನಗರಗಳು ಕಾಂಕ್ರೀಟ್ ಕಾಡಾಗುವ, ಸುಡುಗಾಡು ನೆನಪಿಸುವ ಬೇಡ ಯುದ್ಧ, ಯುದ್ಧ ಬೇಡವೇ ಬೇಡ. ಪೂಜ್ಯ ಮಹಾಪೌರರು, ಉಪಮಹಾಪೌರರು ಹಾಗೂ ಆಯುಕ್ತರು, ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಕೃತಜ್ಞತಾಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಹೆಸರಾಯಿತು ಕರ್ನಾಟಕ, ಆದರೂ ಉಸಿರಾಗಲಿಲ್ಲ ಕನ್ನಡ. ಹೆಸರಾಯಿತು ಕರ್ನಾಟಕ, ಆದರೂ ಉಸಿರಾಗಲಿಲ್ಲ ಕನ್ನಡ. ನವೆಂಬರ್ 1ರಂದು ನಾವೆಲ್ಲ ಒಂದು. ನವೆಂಬರ್ 1ರಂದು ನಾವೆಲ್ಲ ಒಂದು. ಬಾಕಿ ದಿನ ಎಲ್ಲ ಒಂದೊಂದು. ಬಾಕಿ ದಿನ ಎಲ್ಲ ಒಂದೊಂದು. ಹಕ್ಕ ಬುಕ್ಕ ಕೃಷ್ಣದೇವರಾಯ, ಹಕ್ಕ ಬುಕ್ಕ ಕೃಷ್ಣದೇವರಾಯ, ಇಮ್ಮಡಿ ಪುಲಕೇಶಿ, ಮಯೂರವರ್ಮ ಕಟ್ಟಿ ಬೆಳೆಸಿದ ನಾಡಿದು. ವೀರರಾಣಿ ಚೆನ್ನಮ್ಮ, ವೀರ ಮದಕರಿ ನಾಯಕ, ವೀರರಾಣಿ ಚೆನ್ನಮ್ಮ, ವೀರ ಮದಕರಿ ನಾಯಕರ ಗಂಡು ಭೂಮಿ ಇದು. ಹೆಸರಾಯಿತು ಕರ್ನಾಟಕ, ಆದರೂ ಉಸಿರಾಗಲಿಲ್ಲ ಕನ್ನಡ. ನವೆಂಬರ್ 1ರಂದು ನಾವೆಲ್ಲ ಒಂದು. ಬಾಕಿ ದಿನ ಎಲ್ಲ ಒಂದೊಂದು, ಎಲ್ಲ ಒಂದೊಂದು. ಶಿವಕುಮಾರ್
ಕುಮಾರಸ್ವಾಮಿ, ಗಾನಯೋಗಿ, ಪಂಚಾಕ್ಷರಿ, ಪುತ್ತರಾಜದವಾಯಿ, ಬಸವ, ಅಲ್ಲಮ, ಅಕ್ಕಮಹಾದೇವಿ, ಸರ್ವಜ್ಞ, ಬಸವ, ಅಲ್ಲಮ, ಅಕ್ಕಮಹಾದೇವಿ, ಸರ್ವಜ್ಞ, ಪುರಂದರ, ಕನಕ ದಾಸ, ಸಿದ್ಧ ಪುರುಷ. ಕನ್ನಡ ಕಂಠ್ಯ, ತಾಲವ್ಯ, ಮೂರ್ಧನ್ಯ, ಗೋಷ್ಠ, ಜ್ಯೇಷ್ಠತಮಗಳ ಸರಮಾಲ, ಈ ವರ್ಣಮಾಲ, ನಿತ್ಯ ನೂತನ ಈ ವ್ಯಾಯಾಮಶಾಲ, ಧ್ವನಿಮಾಕೃತಿಗಳ ಸಮ್ಮಿಲನ, ಧ್ವನಿಮಾಕೃತಿಗಳ ಸತ್ತ ಕಟ್ಟಡಗಳ ಕಾನನದ ನಡುವೆ ಜೀವ ಪ್ರೇಮದ ಗುಡಿಸಲಾದರೂ ಸರಿಯೇ ಸಿಕ್ಕೀತೆ ಎಂದು ಹುಡುಕುತ್ತಲಿರುವೆ, ಮತ್ತೆ ಅದೆಲ್ಲೋ ಕಳೆದು ಹೋಗಿದೆ ಮನುಷ್ಯತ್ವದ ದಾರಿ. ನನಗೋ ದಿಕ್ಕು ತಪ್ಪಿದೆ. ಎತ್ತ ನೋಡೆ ಜೀವಂತ ಗೋರಿಗಳು, ನಿಧಾನವಾಗಿ ಕೊಳೆಯುತ್ತಿರುವ ಮನಸ್ಸುಗಳು, ಒಮ್ಮೆ ಆರ್ತನಾದ, ಮತ್ತೊಮ್ಮೆ ರಣಕೇಕೆ. ಆರಿವೆ ಬೆಳಗಬೇಕಿದ್ದ ದೀಪಗಂಬಗಳು, ಹಾಡು ಹಗಲೇ ಕತ್ತಲು ಗ್ರಹಣವೇ ಹೃದಯಕ್ಕೂ ಮನಸ್ಸಿಗೂ ಗೊತ್ತಾಗುತ್ತಿಲ್ಲ. ಹುಡುಕುತ್ತಲಿರುವೆ, ಅದೆಲ್ಲೋ ಕಳೆದು ಹೋಗಿದೆ ಮನುಷ್ಯತ್ವದ ದಾರಿ. ಮಾಯದ ಜಾಲವೊಂದು ಬಲೆ ಬೀಸಿ ಸೆಳೆದಿದೆ, ಗರಿಗರಿ ನೋಟಿನ ಹಣದ ಹೊಳೆ ಹರಿದಿದೆ, ಎಲ್ಲವನ್ನು ಕೊಚ್ಚಿದೆ ಕೊಂಡಿದೆ ಪ್ರವಾಹ. ನೋಟಿನ ಬೆಲೆ ನರನಿಗಿಲ್ಲ, ಹಣವಂತರ ನಡುವೆ ಹುಡುಕುತ್ತಿರುವೆ, ಹೃದಯ ಶ್ರೀಮಂತನ ಒಬ್ಬೇ ಒಬ್ಬನಾದರೂ ಸಿಕ್ಕೇ ಸಿಕ್ಕಾನೆಂದು ಅದೆಲ್ಲೋ ಕಳೆದು ಹೋಗಿದೆ. ಶಿಷ್ಯರಿಗೆ ಎದುರುವವರು ಗುರುಗಳಲ್ಲ, ಭಕ್ತರಿಗೆ ಎದುರುವವರು ಸ್ವಾಮಿಗಳಲ್ಲ. ಭಕ್ತಿ ಭಂಡಾರಿ ಬಸವಣ್ಣ, ನೀ ಮಹಾ ಮಾನವತಾವಾದಿ ಅನ್ಯ, ಮನುಕುಲದ ಸಮಗ್ರ ಕ್ರಾಂತಿಯ ಹರಿಕಾರನಯ್ಯ. ಕೋಲು ಹಿಡಿಯಲಿಲ್ಲ ನನ್ನವ್ವ, ಅವರಪ್ಪ ನಾಗಪ್ಪ ನೂರಾದರೂ ಕೋಲು ಮುಟ್ಟಿರಲಿಲ್ಲವಂತೆ. ವಯಸ್ಸಾಯಿತು ಹಿಡಿ ಕೋಲು ಎಂದಾಗ ಕನ್ನಡ ತಾಯಿ ಭುವನೇಶ್ವರಿ ತಿಲಕವಿದು ಕನ್ನಡ, ತಾಯಿ ಭುವನೇಶ್ವರಿ ತಿಲಕವಿದು ಕೆಂಪು ಕನ್ನಡ, ತಾಯಿ ಕನ್ನಡಾಂಬೆಯ ಹನಿ ಹನಿ ಬೆವರು, ಕೆಸರು ಗದ್ದೆಯ ತೊಳೆದು, ಚಳಿಗಾಳಿ ಮಳೆಯಲ್ಲಿ ನೆನೆದು, ಬಿರು ಬೆಸರಲ್ಲಿ ನೆಂದು, ಬೆವರು ಸುರಿಸುವಾತ, ಭೂಮಿಯ ಹಸಿರುಗೊಳಿಸುವಾತ, ಎಲ್ಲರ न्यारा सबका प्यारा मेरा कर्नाटक है ये, न्यारा न्यारा सबका प्यारा मेरा कर्नाटक है ये, सबकी आंखों का दुलारा मेरा कर्नाटक है. ಅಳಿಯ ಮನೆ ತೊಳೆಯ, ಮನೆ ತೊಳೆದರೂ ಈ ಅಳಿಯ ನನ್ನ ಗೆಳೆಯ. ವ್ಯಾಯಾಮ ಕಾಲ್ನಡಿಗೆಗೆ ಪ್ರಶಸ್ತಕರ, ಸ್ವಾಸ್ಥ್ಯ ಆರೋಗ್ಯಕ್ಕೆ ಹಿತಕರ, ಕಾಳಜಿ ವಹಿಸೋಣ ರಕ್ಷಿಸಲು. ಪತಿಯಿಲ್ಲದ ಲಯಗೆಟ್ಟ ಕ್ಷುದ್ರ ರಾಗದ ಆಲಾಪನೆಯ ಭಾವೋನ್ವಾದ ಕ್ರೂರ ವೈಭವದ ಜಾತ್ರೆಯಲ್ಲಿ ನರಬಲಿಯ ನೈವೇದ್ಯ, ರಕ್ತದೋಕುಳಿಯ ಸಂಭ್ರಮ, ವೇಷಧಾರಿಗಳ ಅಟ್ಟಹಾಸವೇ ಮೇಳೈಸಿದೆ ಕ್ರೂರ ವೈಭವ. ಆಯಿತು ಕರ್ನಾಟಕ ಕರಿ ಮಣ್ಣಿನದು, ಹೆಸರಾಯಿತು ಕಲಿಗಳ ನಾಡು ಕರ್ನಾಟಕ, ಹೆಸರಾಯಿತು ಬೇಲೂರ ಶಿಲೆಗಳು ಕರ್ನಾಟಕ. ಗಜರಾಜನೆಂಬ ಕಬ್ಬಿನ ಗದ್ದೆ, ಬಾಳೆಯ ತೋಟಕ್ಕೆ ಲಗ್ಗೆ ಇಟ್ಟು ಧ್ವಂಸ ಮಾಡಬೇಕು, ಕಾಡನ್ನು ಬಿಟ್ಟು ನಾಡಿನ ಕಡೆಗೆ ಮುಖ ಮಾಡಿ ತೊಂದರೆ. ಕುಣಿದಿತು ಮನವು ಅರಳಿತು ಹೂದಾವರೆಯಂತೆ, ನಮಿಸಿತು ಕವಿಶೈಲದ ಕವಿವರ್ಯನಿಗೆ. ಕವಿ ರಾಷ್ಟ್ರಕವಿ ಎದುರಾಗಲು ಮೂಡಿತು ಮನ. ಕನ್ನಡ ಮಾತೆಯ ಹೆಮ್ಮೆಯ ಪುತ್ರ, ಸಾಹಿತ್ಯ ಸರಸ್ವತಿ ಒಲಿದ ಸುಪುತ್ರ, ಕವಿವಾಣಿಯು ಎಂದಿಗೂ ನಿತ್ಯ, ಕನ್ನಡ ಕವಿ ಕುವೆಂಪು ನಿತ್ಯ. ಮರಳಬೇಕು ಮಣ್ಣಿಗೆ, ಮರಳಬೇಕು ಮಣ್ಣಿಗೆ, ಮಹಾಸಾಗರದೊಳಗಣ ಮತ್ಸ್ಯದಲ್ಲಿ. ಈ ತುದಿಯಿಂದ ಈಜಿ, ಈ ತುದಿಯಿಂದ ಈಜಿ. ಕನ್ನಡ ನಾಡಿನ ಮಣ್ಣಿನ ಕಣದಲ್ಲಿ ಗಂಧದ ಘಮವು, ಕನ್ನಡ ಅಕ್ಷರ ನುಡಿ ನುಡಿಯಲ್ಲಿ ಬೆರೆತಿದೆ ಭಾವ. ಇನ್ನೂ ಮರೆಯದ ಅನರ್ಘ್ಯ ರತ್ನವು ನೀವು ಹೆತ್ತವರ ಪ್ರೀತಿಯಿಂದ ವಂಚಿತರಾದರೂ, ಕುಟುಂಬದ ಸಂಸ್ಕಾರ ಸಂಸ್ಕೃತಿಗಳ ಬೇಳೈಸಿಕೊಂಡಿರಿ. ಶ್ರೀಮಂತಿಕೆ ತೊಟ್ಟಿನಲ್ಲಿ ಹುಟ್ಟಿದರೂ ನೋವಿನ ಬದುಕನ್ನು ಅಪ್ಪಿಕೊಂಡಿರಿ. ನಿಮ್ಮ ಬದುಕಿನ ನೋವು ಸಂಕಷ್ಟಗಳೇ ನಿಮ್ಮ ಗೆಲುವಿಗೆ ಸೋಪಾನಗಳಾದವು. ಜನಿಸಿದ ಈ ನಾಡು ವೀರ ಶೂರರ ಗಂಡು ಗಲಿಗಳ ಬೀಡು,
ಕನಕ ಪುರಂದರ ವಚನಕಾರರು ಜನಿಸಿದ ನಾಡು, ಚೆಲುವಿನ ನಾಡಿದು ಚಿತ್ತಾರದ ಬೀಡು. ಹಚ್ಚ ಹಸಿರು ಮಲೆನಾಡ ಕನ್ನಡ, ಬಯಲು ಸೀಮೆ ಬಿಸಿ ಕನ್ನಡ. ಹಚ್ಚ ಹಸಿರು ಮಲೆನಾಡ ಕನ್ನಡ, ಬಯಲು ಸೀಮೆ ಬಿಸಿ ಕನ್ನಡ. ಸಾಗರ ತೀರದ ಕರಾವಳಿ ಕನ್ನಡ, ಚಿನ್ನ ಬೆಳೆಯುವ ಕೋಲಾರ ಬೀಡನು ಹಸಿರಾಗಿ ಉಸಿರಾಗಿ ನಿಂತಿಹಳು ಭೂತಾಯಿ, ಹರಸುತಿಹಳು ನಮ್ಮನು ಕನ್ನಡ ಭುವನೇಶ್ವರಿ ತಾಯಿ. ಗಿಡಮರ ಕಾಡು ವನಗಳಲ್ಲಿ ಉಸಿರಾಡಿದ ಕನ್ನಡ ನಮ್ಮ ಕನ್ನಡ, ನಮ್ಮ ಉಸಿರು ಕನ್ನಡ. ಅಲ್ಲಿ ಲಂಚ ಇಲ್ಲಿ ಲಂಚ, ಎಲ್ಲಿ ನೋಡಿದಳಲ್ಲಿ ಲಂಚ. ಲಂಚದಲ್ಲೇ ಮುಳುಗಿದೆ ಈ ಪ್ರಪಂಚ. ಲಂಚ ಕೊಟ್ಟು ಅಧಿಕಾರದ ಮಂಚ. ಚಲುವು ಒಲವು ಮೋಹಕ ಮಗುವಿನ ಮಧ್ಯೆ ತಿದ್ದಿ ತೀಡಿ ಬುದ್ಧಿ ಕಲಿಸಿದ ಅವ್ವ ಯಾಕೋ ನೆನಪಿಗೆ ಬರಲೇ ಕನ್ನಡ ಸೊತ್ತು ಇಲ್ಲದೆ ಅವಳ ಸೆರಗಲಿ ಮರೆಯಾಗಿಸಿ. ಅಲ್ಲ ಎಂದು ಹಾಡ ಸೈಫುಲ್ಲಾ, ರಾಧೆ ಕೃಷ್ಣ ಎಂದು ಹಾಡುತ್ತಿರುವನಲ್ಲ. ಅಲ್ಲ ಎಂದು ಹಾಡಬೇಕಿದ್ದ ಸೈಫುಲ್ಲಾ, ರಾಧೆ ಕೃಷ್ಣ ಎಂದು ಹಾಡುತ್ತಿರುವನಲ್ಲ. ನಾ ಹಿಂದೂ ನೀ ಮುಸಲ್ಮಾನನೆಂದು ಹೊಡೆದಾಡುವ ಮೂರ್ಖರಿಗೆ ಪಾಠವಾದನಲ್ಲ. ನಾ ಹಿಂದೂ ನೀ ಮುಸಲ್ಮಾನನೆಂದು ಹೊಡೆದಾಡುವ ಮೂರ್ಖರಿಗೆ ಪಾಠವಾದನಲ್ಲ. ಮುಳ್ಳುಗಳ ಹಾದಿಯಲ್ಲಿ, ಕಲ್ಲು ಮುಳ್ಳುಗಳ ಹಾದಿಯಲ್ಲಿ ಚುಚ್ಚುವುದೆಂದು ಹಿಂಜರಿದಿರು ಮನಸ್ಸೆ. ಕಲ್ಲು ಮುಳ್ಳುಗಳ ಹಾದಿಯಲ್ಲಿ ಚುಚ್ಚುವುದೆಂದು ಹಿಂಜರಿದಿರು ಮನಸ್ಸೆ. ಪಾರ್ಥೇನಿಯಂನಂಥ ಕೆಟ್ಟತನ ತನಗೆ ತಾನೇ ನಶಿಸಬೇಕು, ಶಿಥಿಲಗೊಳ್ಳಬೇಕು ಅಂತ ಕಥೆಯಾಗಬೇಕು. ಹನಿ ಲೈಟ್ ಆಗಿ ರೈಟ್ ಆಗಿ ಬರೆಯುವುದು ಹನಿಗವನ, ಲೈಟ್ ಆಗಿ ರೈಟ್ ಆಗಿ ಬರೆಯುವುದು ಹನಿಗವನ, ಓದಿದ ಕೂಡಲೇ ಅರಳಿಸುವುದು ಮೈಮನ. ಲೈಟ್ ಆಗಿ ರೈಟ್ ಆಗಿ ಬರೆಯುವುದು ಹನಿಗವನ, ಓದಿದ ಕೂಡಲೇ ಅರಳಿಸುವುದು ಮೈಮನ. ಬಂದರೆ ಬರ, ಭಾವನೆಗಳಿಗೆ ಬಂದರೆ ಬರ, ತಪ್ಪದಲ್ಲ ತೊಂದರೆ. ಪ್ರತಿ ಬಾರಿಯೂ ಅವಿರೋಧವಾಗಿ ಆಯ್ಕೆಯಾಗಿ ಮನೆಯ ಎಲ್ಲ ಖಾತೆಗಳನ್ನು ತನ್ನ ಬಳಿ ಇಟ್ಟುಕೊಂಡು ಮುಖ್ಯಮಂತ್ರಿ ಆಗಿರುತ್ತಿದ್ದಳು. ಇತ್ತೀಚೆಗೆ ನನಗೆ ಮದುವೆಯಾಗಿ ಪಕ್ಷಾಂತರವಾಗದ ಸಮ್ಮಿಶ್ರ ಸರ್ಕಾರ ಶುರುವಾಯಿತು ನೋಡಿ. ನನ್ನಮ್ಮ ಮತ್ತು ನನ್ನ ಹೆಂಡತಿಯ ಮಧ್ಯೆ ಮದುವೆ ಆಗಿ ವರ್ಷಗಳೇ ಕಳೆದರೂ ಸ್ವಂತ ಬಲದ ಸರ್ಕಾರ ರಚನೆ ಆಗಲೇ ಇಲ್ಲ ನಮ್ಮ ಮನೆಯಲ್ಲಿ. ಮನೆಯೊಂದು ಊರ ಬಾಗಿಲಾಗಿ